ಪರಮ ಪೂಜ್ಯ ಶ್ರೀ ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನ, ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರಿಂದ ಬದುಕಿಗೊಂದು ಮಾರ್ಗದರ್ಶನ. ಹರೇ ರಾಮ. ಬಸ್ ಸ್ಟ್ಯಾಂಡಲ್ಲಿ ಬಸ್ ಕಾಯ್ತಾ ಕೂತಿರ್ತಾನೆ ಒಬ್ಬ ಅಂತ ಅನ್ಕೊಳ್ಳಿ. ಅಲ್ಲಿ ಏನೋ ಕುರ್ಚಿ ಹಾಕಿರ್ತಾರೆ, ಸೋಫಾ ಹಾಕಿರ್ತಾರೆ, ಅಲ್ಲಿ ಕೂತಿರ್ತಾನೆ. ಅವನು ಅಂಟ್ಕೋಬಾರ್ದು ಅದಕ್ಕೆ, ಸೋಫಾಕ್ಕೂ ಕುರ್ಚಿಗೂ ಅಂಟ್ಕೋಬಾರ್ದು ಅವನು. ಅದು ತಾತ್ಕಾಲಿಕವಾಗಿ ಕೂತ್ಕೊಳ್ಳೋಕಿರುವಂಥದ್ದು, ಕೂತ್ಕೊಳ್ಳೋಕೆ ಅಡ್ಡಿ ಇಲ್ಲ, ಏನು ಸಮಸ್ಯೆ ಇಲ್ಲ, ಅಂಟ್ಕೋಬಾರ್ದು. ಅಂಟ್ಕೊಂಡ್ರೆ ಏನಾಗುತ್ತೆ? ಏನಿಲ್ಲ, ಬಸ್ ಬಂದಾಗ ಎದ್ದು ಹೋಗೋಕ್ಕಾಗಲ್ಲ. ಬಸ್ ಬಂದಾಗ ನಾವು ತಕ್ಷಣ ಎದ್ದು ಹೋಗಬೇಕಲ್ವಾ, ಬಸ್ ಮಿಸ್ ಆಗಬಾರ್ದಲ್ಲ. ತಕ್ಷಣ ಎದ್ದು ಹೋಗಬೇಕು ಅಂದರೆ ನಾವು ಕೂತ ಕುರ್ಚಿಯಲ್ಲಿ ಅಂಟ್ಕೊಂಡಿರಬಾರ್ದು. ಇನ್ನು ಅಂಟ್ಕೊಂಡಿದ್ದಾಗ ಇನ್ನೊಂದು ಸಮಸ್ಯೆನೂ ಆಗುತ್ತೆ, ನಾವು ಗಡಬಿಡಿಸಿ ಏಳ್ತಾ ಇದ್ದಾಗ ನಮಗೆ ನೋವಾಗತ್ತೆ. ಅಂಟು ಮತ್ತು ಉರಿ ಎರಡು ಹತ್ತತ್ರ, ಅಂಟನ್ನು ಬಿಡಿಸೋಕೊಟ್ಟ ತಕ್ಷಣ ಉರಿ ಆಗುತ್ತೆ. ನೋಡಿ, ಈ ತುಂಬ ಸಾಮಾನ್ಯವಾದ ಉದಾಹರಣೆ ಮುಕ್ತಿವರೆಗೆ ಅನ್ವಯಿಸುತ್ತೆ. ಈಗ ನಾವು ಇವತ್ತು ಎಲ್ಲಿ ಇದೀವೋ, ಯಾವ ಪ್ರಪಂಚದಲ್ಲಿ ನಾವು ಇದೀವೋ ಇವತ್ತು, ಇಲ್ಲಿಗೆ ಅಂಟ್ಕೊಂಡ್ರೆ ಬಸ್ ಬಂದಾಗ ನಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋಗೋದಕ್ಕೆ, ನಮ್ಮ ಮೂಲ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಬಸ್ ಬಂದಾಗ ನಾವು ಅಂಟ್ಕೊಂಡಿದ್ರೆ ನಮ್ಗೆ ಹೇಳೋಕ್ಕಾಗಲ್ಲ, ಎದ್ದು ಹೋಗೋಕ್ಕಾಗಲ್ಲ. ಮತ್ತು ಹೇಳಬೇಕು ಅಂತ ಪ್ರಯತ್ನ ಪಟ್ಟರು ಉರಿ ಆಗುತ್ತೆ. ಹಾಗಾಗಿ ನಿರ್ಲೇಪ, ನಿರ್ಲಿಪ್ತತೆಯ ಪಾಠವನ್ನು ನಮ್ಮ ಸಂಸ್ಕೃತಿ ಹೇಳಿದೆ. ಇರು, ಇದ್ದೂ ಇರದಂತಿರು, ಪದ್ಮಪತ್ರಮಿವಾಂಭಸಿ, ಜಲದೊಳಗೆ ಕಮಲದ ದಳವಿರುವಂತೆ. ಅಂಟ್ಕೊಂಡಿರೋದಿಲ್ಲ ಅದು, ನೀರೊಳಗೆ ಇದೆ ಆದರೆ ನೀರಿಗೆ ಅಂಟ್ಕೊಂಡಿಲ್ಲ. ನೀವು ಎತ್ತಿದ್ರೆ ಅದು ಬೇರೆದು, ಒಂದು ಹನಿ ಕೂಡ ನೀರಲ್ಲಿ ನಿಲ್ಲೋದಿಲ್ಲ, ಇರೋದಿಲ್ಲ. ಹಾಗಿರಬೇಕು, ಇರಬೇಕು, ಇದ್ದು ಇರದಂತಿರಬೇಕು, ಅಂಟ್ಕೋಬಾರ್ದು. ಲೇಪವೇ ದುಃಖಕ್ಕೆ ಕಾರಣ. ಈಗ ನಾವು ಬಟ್ಟೆ ಹಾಕ್ಕೊಂಡಿದ್ದೀವಿ, ಆದರೆ ಈ ಬಟ್ಟೆ ಅಂಟ್ಕೊಂಡ್ಬಿಟ್ರೆ ಮೈಗೆ ತೆಗಿಬೇಕಾದ್ರೆ ನಮಗೆ ನೋವಾಗುತ್ತೆ. ಬಟ್ಟೆ ಹಾಕ್ಕೋಬಾರ್ದು ಅಂತಲ್ಲ, ನೀವು ಫೆವಿಕಾಲ್ ಹಾಕಿ ಬಟ್ಟೆ ಹಾಕ್ಕೋಬೇಡಿ ಅಂತ ತಪ್ಪ, ಅಷ್ಟೇ ಸಹಜ. ಅಂಟ್ಕೋಬೇಡ, ಅದನ್ನು ಮೋಹ ಅಂತ ಹೇಳ್ತಾರೆ. ನಮಗೆ ಯಾವುದಾದ್ರೊಂದು ವಸ್ತುಗಳಲ್ಲಿ ಅಂಟು ಉಂಟಾದರೆ ಮೋಹ ಅಂತ ಹೇಳ್ತಾರೆ. ಮೋಹ ತಪ್ಪು, ಹಾಗಂತ ಪ್ರೀತಿ ತಪ್ಪಲ್ಲ. ಪ್ರಪಂಚವನ್ನೇ ಪ್ರೀತಿಸು, ಎಲ್ಲ ಜೀವಗಳನ್ನು ಪ್ರೀತಿಸು, ನಿನ್ನ ಜೊತೆಗಿರೋರನ್ನು ಪ್ರೀತಿಸು, ಶತ್ರುಗಳನ್ನು ಪ್ರೀತಿಸು, ಯಾರು ಬೇಡ ಅಂದರು. ಆದರೆ ಅದರ ಅರ್ಥ ಅಂಟ್ಕೋಬೇಕು ಅಂತಲ್ಲ, ಅಂಟ್ಕೋಬಾರ್ದು. ಹಾಗಾಗಿ ಒಂದು ಸುಭಾಷಿತಕಾರ ಹೇಳ್ತಾನೆ, ಎಷ್ಟು ಸಂಬಂಧಗಳನ್ನು ನಾವು ಮಾಡ್ಕೋತೇವೋ ಅಷ್ಟು ಶಂಕುಗಳು ನಮ್ಮ ಎದೆಗೆ ಬಡಿಯಲ್ಪಡ್ತವೆ, ಅಷ್ಟು ಮೊಳೆಗಳನ್ನು ಹೃದಯಕ್ಕೆ ಬಡಿದ ಹಾಗೆ. ಯಾವಂತೋಸ್ಯ ತಾವಂತೋಸ್ಯ ನಿಘನ್ಯಂತೆ ಹೃದಯ ಶೋಕ ಶಂಕವಹ. ಮೋಹದ ರೂಪದ ಸಂಬಂಧ, ಪ್ರೀತಿ ಸಂಬಂಧ ಎಷ್ಟು ಬೇಕಾದ್ರೂ ಮಾಡ್ಕೊಳ್ಳಿ, ಅಂಟು ಉಂಟಾಗುವಂಥ ಸಂಬಂಧವನ್ನು ಎಷ್ಟು ಮಾಡ್ಕೋತೀರೋ ಅಷ್ಟು ಮೊಳೆ ಹೊಡೆದಾಗೆ ಎದೆಗೆ. ಅದು ಒಂದಲ್ಲ ಒಂದು ಇದನ್ನು ನೋವನ್ನೇ ಉಂಟು ಮಾಡುವಂಥದ್ದು. ಬಿಡಲೇಬೇಕು, ಬಿಡದಿರುವಂಥ ಬಂಧ ಯಾವುದೂ ಇಲ್ಲ ಪ್ರಪಂಚದಲ್ಲಿ. ಬಿಡಲೇಬೇಕು, ಬಿಡುವಾಗ ನೋವಾಗುತ್ತೆ. ನೀವು ಬಸ್ ಹತ್ತಿರ್ತೀರಿ ಅಂದರೆ ಇಳಿರಬೇಕಲ್ವಾ, ಅಂಟ್ಕೊಬಿಟ್ರೆ ಸೀಟಿಗೆ ನೋವಾಗುತ್ತೆ. ಹೇಳಬೇಕಾದ್ರೆ ಹೇಳಲೇಬೇಕಾಗತ್ತೆ, ಬಸ್ ಜೊತೆಗೆ ಅಂಟ್ಕೊಂಡು ಇರೋಕ್ಕಾಗತ್ತಾ? ಯಾವಾಗಲೂ ಸಾಧ್ಯವೇ ಇಲ್ಲ, ಇಲ್ಲ ತಾನೆ. ಹೇಳಲೇಬೇಕಾಗತ್ತೆ ತಾನೆ, ಇಲ್ಲಾಂದ್ರೆ ಎಳಿಸ್ತಾರೆ ನಮ್ಮನ್ನು ಅಲ್ಲಿಂದ. ಬಸ್ಸು ಬೇರೆ ಯಾರದ್ದು, ನಮ್ಮದಲ್ಲ. ತಾತ್ಕಾಲಿಕವಾಗಿ ಒಂದು ಸೀಟ್ ಕೊಟ್ಟಿದ್ದಾರೆ ನಮಗಷ್ಟೇ. ಹಾಗೆ ಈ ಪ್ರಪಂಚ ಬೇರೆ ಯಾರದ್ದು, ನಮ್ಮದಲ್ಲ. ನಮ್ಮ ಮನೆ, ನಮ್ಮ ಸಂಸಾರ, ನಮ್ಮ ಏನು ವಾತಾವರಣ ಇದೆ ಅದು ಯಾವುದು ನಮ್ಮ ಪರ್ಮನೆಂಟ್ ಅಲ್ಲ, ನಮ್ಮ ಸ್ವಂತ ಅಲ್ಲ ಅದು. ಅಂಟ್ಕೊಂಡ್ರೆ ಮುಂದೊಂದು ದಿನ ಅಗಲಲೇಬೇಕಾದ ಸಂದರ್ಭ ಬಂದಾಗ ನೋವಾಗುತ್ತೆ. ಹಾಗಾಗಿ ಮರಣ ಅತ್ಯಂತ ದುಃಖಕರ, ಮತ್ತು ಯೋಗಿಗಳಿಗೆ ಮರಣ ಅತ್ಯಂತ ಸುಖಕರ. ಅಲ್ಲಿ ನೋವೇನು ಇರೋದಿಲ್ಲ, ಅತ್ಯಂತ ಸುಖಕರ ಅದು. ಅದನ್ನು ಒಂದು ಉದಾಹರಣೆ ಕೊಟ್ಟು ಹೇಳ್ತಾರೆ, ಎರಡು ಬಗೆಯ ಮರಣ ಹೇಳ್ತಾರೆ. ಒಂದು, ನದಿ ಪಕ್ಕದಲ್ಲಿ ಮರ ಇದೆ, ನದಿ ಪ್ರವಾಹ ಬೇರನ್ನು ಕೊರಿತಾ ಕೊರಿತಾ, ಅಂದರೆ ಬೇರನ್ನು ಮಧ್ಯ ಮಣ್ಣನ್ನು ಕೊರಿತಾ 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 ಬೇರು ದುರ್ಬಲವಾಗಿ ಒಂದು ದಿನ ಮರ ಮಗುಚಿ ಬೀಳುತ್ತೆ ಹೊಳೆಗೆ. ಇಲ್ಲಿ ಮರಕ್ಕೆ ಸ್ವತಂತ್ರತೆ ಇಲ್ಲ, ಮರ ಮಗುಚಿ ಬೀಳುತ್ತೆ, ಪ್ರವಾಹ ಬೀಳಿಸುತ್ತೆ ಅದನ್ನು ಕ್ರಮೇಣ. ಹಾಗೆ ಕಾಲಪ್ರವಾಹ ನಮ್ಮ ಆಯುಸ್ಸೆಂಬ ಬೇರಿನ ಮಣ್ಣನ್ನು ಕೊರಿತಾ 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 ಕೊಚ್ಕೊಂಡು ಹೋಗ್ತಾ ಕೊಚ್ಕೊಂಡು ಹೋಗ್ತಾ ಕೊಚ್ಕೊಂಡು ಹೋಗ್ತಾ ಒಂದು ದಿವಸ ನಾವು ಖಾಲಿ ಆಗ್ತೀವಿ.
ಮಗುಚ್ ಬೀಳ್ತೀವಿ, ಮರ ಬಿದ್ದಾಗ ನರನೂ ಬೀಳ್ತಾನೆ. ಇನ್ನೊಂದು ಬಗೆಯ ಮರಣ ಹೇಗೆಂದರೆ, ಪಕ್ಷಿ ಬಂದು ಮರದ ಮೇಲೆ ಕೂತ್ಕೊಳ್ಳುತ್ತೆ, ಅಲ್ಲೇ ಇರುತ್ತೆ, ಮರದ ಮೇಲೆ ಇರುತ್ತೆ, ಆ ಕಡೆ ಈ ಕಡೆ ನೋಡುತ್ತೆ, ಕೊಂಬೆಯಿಂದ ಕೊಂಬೆಗೆ ಹೋಗುತ್ತೆ, ಏನೋ ತಿನ್ನುತ್ತೆ, ಏನೋ ಮೂಸುತ್ತೆ, ಎಲ್ಲ ಮಾಡುತ್ತೆ ಅದು. ಆದರೆ ಹಾರಬೇಕು ಅಂತ ಅನಿಸಿದಾಗ ಹಾರೋಗ್ತಿರುತ್ತೆ, ಸ್ವತಂತ್ರ ಅದು, ತನ್ನಿಚ್ಛೆ ಬಂದಾಗ ಹಾರು ಹೋಗುತ್ತೆ ಅದು. ಅದಕ್ಕೇನು ಹಾರು ಹೋಗಬೇಕಾದ್ರೆ ವ್ಯಥೆ ಇಲ್ಲ, ಕಷ್ಟವೂ ಇಲ್ಲ. ಆದರೆ ಮರದ ಕಥೆ ಹಾಗಲ್ಲ, ನಮಗೆ ಅಂಥ ಮರಣ ಬೇಕು. ನಾವು ಯಾವುದೋ ಕಾರಣ ನಿಮಿತ್ತ ಬಂದಿದ್ದೀವಿ, ಮುಗಿಸ್ಕೊಂಡು ಹೋಗ್ತೀವಿ ನಾವು ಅನ್ನೋತ್ತರ, ಆ ಥರದ್ದು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟು ನಮ್ಮನ್ನು ಕಾಲಪ್ರವಾಹ ದೂಡಿ ಬೀಳಿಸುತ್ತೆ ಅಂತಾದರೆ ನೋವಿದೆ ಅಲ್ಲಿ, ಕಷ್ಟ ಇದೆ ಅಲ್ಲಿ, ಹಾಗಾಗ್ಕೂಡದು. ಹಾಗಾಗಿ ಅಂತಹ ಮರಣವನ್ನು ನಾವು ಬಯಸಬೇಕು. ಯೋಗೇನ ಅಂತೇ ತನುತ್ತೀಜ ಕಾಳಿದಾಸ ಹೇಳ್ತಾನೆ ರಘುವಂಶದ ಮಹಾರಾಜರ ಬಗ್ಗೆ. ಆ ದೇಹ ಅವ್ರನ್ನ ಬಿಟ್ಟು ಹೋಗೋದಲ್ಲ, ಅವರೇ ದೇಹನ ಬಿಟ್ಟು ಹೋಗ್ತಾಯಿದ್ರು. ಕಾಲಪಕ್ವವಾದಾಗ ಕರ್ತವ್ಯಗಳು ಮುಗಿದ ಮೇಲೆ ಸಿಂಹಾಸನೂ ತೊರಿತಾಯಿದ್ರು ಅವರು. 50 ವರ್ಷ ದಾಟಿದ ಮೇಲೆ, ಕೂದಲು ಬಿಳಿ ಆದಮೇಲೆ, ಮಗ ಪ್ರಾಯಕ್ಕೆ ಬಂದ ಮೇಲೆ, ಮಗ ಸಮರ್ಥ ಅಂತ ಅನಿಸಿದ ಮೇಲೆ, ಅವನಿಗೆ ಯೋಗ್ಯವಾಗಿ ಮಾಡಬೇಕಾದೆಲ್ಲ ಮಾಡಿದ ಮೇಲೆ ಇರಬಾರ್ದು ಮನೆಯಲ್ಲಿ, ವಾನಪ್ರಸ್ಥಕ್ಕೆ ಹೋಗಬೇಕು ಅನ್ನೋದೇ ಪರಂಪರೆ. ವಾನಪ್ರಸ್ಥ ಆಶ್ರಮ ಅಂದರೆ ಹಾಗೆ. ಆಗ ಅವನು ಹೇಗೆ ಅಂದರೆ, ತಾನೇ ತಾನಾಗಿ ಪದವಿಯನ್ನು ತೊರೀತಾನೆ. ಸೂರ್ಯವಂಶದ ಚಕ್ರವರ್ತಿಗಳು, ಶ್ರೀರಾಮನ ಪೂರ್ವಜರು, ಅವರು ಇದ್ದಿದ್ದು ಹೇಗೆ ಅಂದರೆ, ಅಂಥ ಒಂದು ವಯಸ್ಸು ಬಂದಾಗ ತಾನೇ ತಾನಾಗಿ ಸಿಂಹಾಸನ ಬಿಟ್ಟು ಮುಂದಿನವನಿಗೆ ಕೊಟ್ಟು ಅದನ್ನು ಕಾಡಿಗೆ ಹೋಗ್ತಾಯಿದ್ರು, ಮುಂದಿನ ಜೀವನ ಮಾಡ್ತಾಯಿದ್ರು. ಹೇಗೆ ಸಾಧ್ಯ? ನಿರ್ಲಿಪ್ತವಾಗಿದ್ದರೆ ಮಾತ್ರ ಸಾಧ್ಯ. ಇವತ್ತಿನ ರಾಜಕಾರಣಿಗಳಿಗೆ ಸಾಧ್ಯ ಇಲ್ಲ. ಅವರು ಜೀವ ಬೇಕಾದ್ರೆ ಬಿಡ್ತಾರೆ, ಕುರ್ಚಿ ಬಿಡೋದಿಲ್ಲ, ಒದ್ದಾಡ್ತಾರೆ, ಕುರ್ಚಿ ಉಳಿಸ್ಕೊಳ್ಳೋಕ್ಕೋಸ್ಕರ ಮರ್ಯಾದೆ ಕಳ್ಕೊತಾರೆ, ಎಲ್ಲ ಕಳ್ಕೊತಾರೆ. ಆದರೆ ನಾವು ಪ್ರಾಚೀನ ಕಾಲದ ಚಕ್ರವರ್ತಿಗಳನ್ನು ನೋಡಿದರೆ ಅವರು ಮೊದಲಿಂದ ರೆಡಿ ಇದ್ದಾರೆ, ಈ ವಯಸ್ಸು ಬರ್ತಿದ್ದ ಹಾಗೇನೆ. ಎಂಥ ರಿಟೈರ್ಮೆಂಟ್ ಅದು! ಸಹಜವಾಗಿ ರಾಜ್ಯವನ್ನು, ಸಿಂಹಾಸನವನ್ನು ತೊರೆದು ಕಾಡಿಗೆ ಹೋಗಿ ಮುನಿ ಜೀವನ ಮಾಡು, ಸರಳ ಜೀವನ ಮಾಡು, ನಿರ್ಲೇಪ ಬೇಕು ಅದಕ್ಕೆ. ಹಾಗೆ ಅಂಥ ನಿರ್ಲೇಪ ಬಿದ್ದವನು ತುಂಬ ಸುಖವಾದ ಮರಣವನ್ನು ಪಡಿತಾನೆ. ಅಂಟಿಲ್ಲದೆ ಇರೋದ್ರಿಂದ ನೋವಾಗೋದಿಲ್ಲ ಬಿಟ್ಟು ಹೋಗಬೇಕಾದ್ರೆ. ಅಂಟಿರೋನು ವಿಲಿ ವಿಲಿ ಒದ್ದಾಡ್ತಾನೆ ಮರಣದ ಹೊತ್ತಲ್ಲಿ, ಬಿಟ್ಟು ಹೋಗಲಾರದೆ ಪ್ರಪಂಚವನ್ನು, ಪ್ರಪಂಚದ ಬಂಧಗಳನ್ನು ಬಿಟ್ಟು ಹೋಗಲಾರದೆ ವಿಲೆ ವಿಲೆ ಒದ್ದಾಡ್ತಾನೆ. ಹಾಗಾಗಿ ನಾವು ನಿರ್ಲಿಪ್ತರಾಗೋಣ. ಅಂಟಿಲ್ಲದ ನಂಟು ನಮಗಿದ್ದರೆ ತಂಟೆ ಜಗತ್ತಿನದು ಇಲ್ಲವೇ ಇಲ್ಲ, ಮರಣ ದುಃಖಕರ ಅಲ್ಲವೇ ಇಲ್ಲ. ಹಾಗಾಗಿ ಅಂತಹ ನಂಟು ಅದು ತುಂಬ ಸುಖವಾದ ನಂಟು. ಹರೇ ರಾಮ.